ಬನ್ನಿ ಸಮಯದಲ್ಲಿ ಪುನೀತ್ ಮತ್ತು ಯಶವಂತ ನಮನ ಈ ಕಾರ್ಯಕ್ರಮದ ರುವಾರಿ ಬೆನ್ನೆಲುಬು ಒಂದು ಹೆಣ್ಣುಮಗಳು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ನಾವು ನಮ್ಮ ಟುಡೇ ಕನ್ನಡ ಚಾನೆಲ್ ಇರಬಹುದು ಪ್ರತಿಯೊಬ್ಬರು ಈ ಕಾರ್ಯಕ್ರಮಕ್ಕೆ ನಾವು ಪ್ರೀತಿಯಿಂದ ಸ್ವಾಗತ ಹೇಳಬೇಕಂದ್ರೆ ಯಾಕಂದ್ರೆ ಹೆಣ್ಣುಮಗಳು ಮಾಡೋ ಕಾರ್ಯಕ್ರಮ ಅಂದ್ರೆ ಅವ ಏನೇ ಶಕ್ತಿ ಇಲ್ಲ ಅಂದ್ರು ಮಗನಿಗೋಸ್ಕರ ನಮ್ಮ ಅಪ್ಪಗೋಸ್ಕರ ಅವರು ಈ ಕ್ಷಣದಲ್ಲಿ ಬಂದು ಈ ಕಾರ್ಯಕ್ರಮ ಮಾಡಲೇಬೇಕೆಂಬುದಾಗಿ ನಮ್ಮ ಅಚ್ಚುಮೆಚ್ಚಿನ ನಟಿಯವರು ರಾಣಿ ಅವರು ನಮ್ಮ ಮಧ್ಯದಲ್ಲಿ ಇದ್ದಾರೆ ಬನ್ನಿ ಅವರ ಮಗನ ಬಗ್ಗೆ ನಮ್ಮ ಪುನೀತ್ ಸರ್ ಬಗ್ಗೆ ಅವರು ಏನು ಹೇಳಲಿಕ್ಕೆ ಇಷ್ಟಪಡತಾರೋ ನೋಡೋಣ ಮೇಡಂ ನಮಸ್ಕಾರ ನಮಸ್ಕಾರ ಸರ್ ಮೇಡಂ ಈ ಕಾರ್ಯಕ್ರಮ ಮಾಡಬೇಕಂತ ಯಾಕೆ ಅನಿಸುತ್ತೆ ನಿಮಗೆ ಇದರ ಅನಿಸಿ ಏನು ಇದರ ಹಿನ್ನೆಲೆ ಇದರ ಹಿನ್ನೆಲೆ ಹೇಳಬೇಕಂದ್ರೆ ಒಂದು 30 ವರ್ಷದಿಂದ ನಾನು ರಂಗಭೂಮಿಯಲ್ಲಿ ಇರಬಹುದು ನಮ್ಮ ಸಿನಿಮಾ ರಂಗದಲ್ಲಿ ಇರಬಹುದು 30 ವರ್ಷದಿಂದ ಸೇವೆ ಮಾಡ್ಸಲ್ಸಿದ್ದೀನಿ ನಾನು ಮತ್ತೆ ಸಾಕಷ್ಟು ಗುರುತಿಸ್ಕೊಂಡಿದ್ದೀನಿ ನಮಗಿಬ್ಬರು ಗಂಡಮಕ್ಕಳು ಯಶವಂತ್ ಜಶವಂತ್ ಅಂತ ಹೇಳಿ ನಾನು ಸಿಂಗಲ್ ಪ್ಯಾರೆಂಟ್ ಇದು ನಾನು ರಂಗಭೂಮಿಯಲ್ಲಿ ಇದ್ದು ಈ ಒಂದು ಕಾರ್ಯಕ್ರಮನ ಯಾಕೆ ಕೈಗೆ ತಗೊಂಡೆ ಅಂದ್ರೆ ಇದೇ ಕೋವಿಡ್ ಈ ಸೆಕೆಂಡ್ ಕೋವಿಡ್ ಬಂತಲ್ಲ ಅವಾಗ ಯಶವಂತ್ ನನ್ನ ದೊಡ್ಡ ಮಗ ನನ್ನ ಮಗ 22 ವರ್ಷದ ಮಗ ಅವನನ್ನ ಈ ಸಂದರ್ಭದಲ್ಲಿ ನಾನು ಕಳ್ಕೊಂಡೆ ಅವನ ನೆನಪಿಗೋಸ್ಕರ ಇದು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಅನ್ಕೊಂಡಾಗ ನಮ್ಮ ನಿಮಗೂ ಗೊತ್ತಿದೆ ನಮ್ಮ ಪುನೀತ್ ಸರ್ ಅವರನ್ನು ನಾವು ಅಗಲಿಕೆ ಮಾಡ್ಕೊಂಡ್ವಿ ಈ ಕಲಾವಿದ ಆಗಿ ನಾನು ಏನಾದರೂ ನಾನು ಒಂದು ಸಲ್ಲಿಸಬೇಕು ನನ್ನ ಮಗನಿಗಿರ್ಬೋದು ನಮ್ಮ ಪುನೀತ್ ಸರ್ಗಿರ್ಬೋದು ನಮ್ಮಿಂದ ಆಗುವಂಥದ್ದು ನಮ್ಮ ಶ್ರದ್ಧಾಂಜಲಿನ ಅದನ್ನು ಅಚ್ಚುಕಟ್ಟಾಗಿ ನಾವು ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿತ್ತು ಹಾಗಾಗಿ ಈ ಕಾರ್ಯಕ್ರಮನ ಹಮ್ಮಿಕೊಂಡೆ ನಾನು ನಮ್ಮ ಪುನೀತ್ ಸರ್ಗೆ ತುಂಬ ಯಾಕಂದರೆ ಅವ್ರ ಜೊತೆ ಸಾಕಷ್ಟು ಮೂವಿಗಳು ಮಾಡಿದ್ದೀನಿ ಶಿವಣ್ಣ ಅವ್ರ ಜೊತೆ ಸಾಕಷ್ಟು ಮೂವಿಗಳು ಮಾಡಿದ್ದೀನಿ ನಾನು ಮತ್ತು ನನ್ನ ಮಗ ಬಂದು ಮಲ್ಟಿ ಟ್ಯಾಲೆಂಟೆಡ್ ಅವನಿಗೆ ಏನೆಲ್ಲ ಗೊತ್ತಿತ್ತು ಅಂದರೆ ಸಿಂಗಿಂಗ್ ಗೊತ್ತಿತ್ತು ರ್ಯಾಪ್ ಸಿಂಗರ್ ಗೊತ್ತಿತ್ತು ಅವನಿಗೆ ಎಡಿಟಿಂಗ್ ಮಾಡ್ತಾ ಇದ್ದ ಕಲರ್ ಎಡಿಂಗ್ ಮಾಡ್ತಾ ಇದ್ದ ಕ್ಯಾಮ್ರಾ ವರ್ಕ್ ಮಾಡ್ತಾ ಇದ್ದ ಮೈನ್ ಆಗಿ ಸಿನಿ ಲಹರಿಯಲ್ಲಿ ಎಡಿಟರ್ ಆಗಿ ವರ್ಕ್ ಮಾಡ್ತಾ ಇದ್ದ ಜಸ್ಟ್ 2 ಮಂತ್ಸ್ ಆಗಿತ್ತು ಅವನಿಗೆ ವರ್ಕ್ ಜಾಯಿನ್ ಆಗಿ ಅವನು ಅವನು ಪ್ರತಿಯೊಂದು ಪ್ರತಿಭೆನು ಕಲ್ತ್ಕೊಂಡು ನಾನು ಎಲ್ಲ ನನಗೆ ಗೊತ್ತು ನಾನು ಈ ಥರ ಗುರುತಿಸ್ಕೋಬೇಕು ಅಂತ ಅವನು ತುಂಬ ಸಾಕಷ್ಟು ಕಷ್ಟಪಟ್ಟು ಅವನು ಕಲ್ತ್ಕೊಂಡಿದ್ದ ವಿಧಿ ಆಟ ಏನು ಹೇಳಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಮೇಡಮ್ ಹಾಗೆ ನೋಡುವುದಾದರೆ ಯಶವಂತ್ ಅವರು ನಾವು ಕೆಲವು ವಿಡಿಯೋ ತುಣುಕುಗಳನ್ನು ನೋಡಿದ್ದೀವಿ ಅವರು ನೋಡಿದ್ರೆ ಎಲ್ಲೋ ನಾವು ಕಳ್ಕೊಂಡಿದ್ದೀವಿ ಒಂದು ಕರ್ನಾಟಕ ರಾಜ್ಯಕ್ಕೆ ಒಳ್ಳೆ ಪ್ರತಿಭೆ ಒಳ್ಳೆ ನಟನೆ ಎಂಬುದಾಗಿ ನಾವು ನೋಡಿದ್ರೆ ಅನ್ಕೊಂತೇವೆ ನಿಜವಾಗ್ಲೂ ಒಳ್ಳೆ ಪ್ರತಿಭಾವಂತ ನಟನಾಗಿ ಬರ್ಬೋದಾ ಎಂಬುದಾಗಿ ಎಲ್ಲ ಅನ್ಕೊಂತಾ ಇದ್ದಾರೆ ಮೇಡಮ್ ಆದರೆ ವಿಧಿ ಆಟ ಮೇಡಮ್ ಯಾವ ರೀತಿ ಒಡನಾಟಿತ್ತು ನಿಮ್ಮ ಮಗ ಯಾವ ರೀತಿ ಹೇಳ್ಕೊ ಅಮ್ಮ ನಾನು ಒಂದು ನಟನಾಗಬೇಕಾ ಡೈರೆಕ್ಷನ್ ಮಾಡಬೇಕಾ ಯಾವ ರೀತಿ ನಿಮ್ಮ ಹತ್ರ ಹಂಚ್ಕೊಳ್ತಿದ್ದೆ ಮೇಡಮ್ ಒಂದು ನಟ ಆಗಬೇಕು ಅನ್ನೋದಕ್ಕಿಂತ ಮಲ್ಟಿ ಟ್ಯಾಲೆಂಟ್ ಆಗಬೇಕು ಪ್ರತಿಯೊಂದು ನಾನು ಕಲ್ತ್ಕೋಬೇಕು ಪ್ರತಿಯೊಂದೂ ಇವಾಗ ನಾನೊಂದು ಸಿನಿಮಾ ಮಾಡಿದಂದ್ರೆ ಕ್ಯಾಮ್ರಾಮನ್ನು ನಾನೇ ಆಗಬೇಕು ಮ್ಯೂಸಿಕ್ ಡೈರೆಕ್ಟರ್ ನಾನೇ ಆಗಬೇಕು ಎಡಿಟರ್ ನಾನೇ ಬೇಕು ಆವಾಗಲೇ ನಾನು ಏನು ಕೊಡ್ಬೋದು ಒಂದು ಪಿಕ್ಚರ್ ಮಾಡಿದ್ರೆ ನಾನು ಏನು ಕೊಡ್ಬೋದು ಔಟ್ಪುಟ್ ಅನ್ನೋದು ಪ್ರತಿಯೊಂದು ನಾನು ಕಲ್ತ್ಕೋಬೇಕು ಅನ್ನೋದು ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಾ ಇತ್ತು ಎಲ್ಲೋ ಒಂದು ಸ್ಟೇಜ್ ಸಿಕ್ಕಿದಾಗ ನನ್ನ ಮಗ ನನ್ನ ಹೆಸರು ಹೇಳಿ ನಮ್ಮ ತಾಯಿ ಇಂಥವ್ರು ಅಂತ ಹೇಳ್ಕೊಂಡು ಅವನ್ನೆಲ್ಲ ಒಂದು ಸ್ಟೇಜಲ್ಲಿ ನಾನು ಕರೀತಾನೆ ಅಂತ ಒಂದು ಆಸೆನೂ ಇಟ್ಕೊಂಡಿದ್ದೆ ನಾನು ಇವಾಗ ನಿಮಗೂ ಗೊತ್ತಾಗ್ತಾ ಇದೆ ಏನು ಆಗ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ ಇವಾಗ ನನ್ನ ಮಗನ ಗುರುತಿಸ್ಕೊಳ್ಳೋದಂತೆ ಈಗ ಹೋಗ್ಬಿಟ್ನಲ್ಲ ಇಷ್ಟು ಮಲ್ಟಿದಾಗ ಎಲ್ಲ ಪ್ರತಿಯೊಂದು ಕಲ್ತ್ಕೊಂಡಿದ್ದು ಕೂಡ ಏನೇನು ತೋರಿಸ್ಕೊಳಕ್ಕಾಗಲಿಲ್ಲ ನಮ್ಮ ರಂಗದಲ್ಲಿ ಚಿತ್ರರಂಗದಲ್ಲಿ ಅನ್ನೋದಕ್ಕೋಸ್ಕರ ಇವಾಗ ಈ ರೀತಿ ಅವನನ್ನು ಮತ್ತೆ ಯಶವಂತ್ ಕುಮಾರ್ ನನ್ನ ಮಗ ಇಷ್ಟು ಮಲ್ಟಿ ಟ್ಯಾಲೆಂಟ್ ಈ ಥರ ಎಲ್ಲ ಕಲ್ತ್ಕೊಂಡಿದ್ದ ಅವನು ಅನ್ನೋದನ್ನು ಇವಾಗ ನನ್ನ ಜನಕ್ಕೆ ನಾನು ತೋರಿಸ್ಬೇಕಾಗಿದೆ ಎಲ್ಲ ಒಂದು ಕಡೆ ಅವನಿದ್ದು ನಮ್ಮ ತಾಯಿ ಅಂತಂದು ಅವನು ಹೇಳ್ತಾನೆ ಅಂದ್ಕೊಂಡೆ ಆದರೆ ಇವತ್ತಿಗೆ ನೋಡಿದ್ರೆ ನನ್ನ ಮಗ ಯಶವಂತ್ ಮಲ್ಟಿ ಟ್ಯಾಲೆಂಟು ಅಂದರೆ ಈ ಚಿತ್ರರಂಗಕ್ಕೆ ನಾನು ಒಂದು ಒಳ್ಳೆ ಪ್ರತಿಭೆನ ಪ್ರತಿಯೊಂದು ಗೊತ್ತಿರೋಂಥ ಒಂದು ಅದ್ಭುತವಾದಂಥ ಒಂದು ಪ್ರತಿಭೆನ ನಾನು ಕೊಡಬೇಕು ಈ ರಂಗಭೂಮಿಯಲ್ಲಿ ನಾವು 30 ವರ್ಷ ಕಷ್ಟಪಟ್ಟಿದ್ದಕ್ಕೆ ಅಂತ ನಾನು ಅಂದ್ಕೊಂಡೆ ಆದರೆ ನನ್ನಿಂದ ಅದನ್ನು ಕೊಡೋಕ್ಕಾಗಲಿಲ್ಲ ಅಟ್ಲೀಸ್ಟ್ ನನ್ನ ಮಗ ಈ ಥರ ಎಲ್ಲ ಕಲ್ತ್ಕೊಂಡಿದ್ದ ಇಷ್ಟು ಚೆನ್ನಾಗಿದ್ದ ಈ ಥರ ಎಲ್ಲ ಇತ್ತು ಅನ್ನೋದಕ್ಕೆ ಇದೊಂದು ಕಾರ್ಯಕ್ರಮದ ಮುಖಾಂತರ ಜನಗಳಿಗೆ ತಿಳಿಸ್ಬೇಕು ನನ್ನ ರಂಗಭೂಮಿಯಲ್ಲಿ ಹೇಳ್ಕೋಬೇಕು ನನಗೊಂದು ಮಲ್ಟಿ ಟ್ಯಾಲೆಂಟ್ ಒಂದು ಮಗ ಇದ್ದ ಇಂಥೊಂದು ತಾಯಿ ನಾನು ನನಗಿಂತ ಒಂದು ಪ್ರತಿಭೆ ಮಗ ಇದ್ದ ಅನ್ನೋದನ್ನು ತಿಳಿಸ್ಕೋಬೇಕು ಅನ್ನೋದು ಇವತ್ತಿನ ಈ ಕಾರ್ಯಕ್ರಮನ ಜೊತೆಗೆ ನಮ್ಮ ಪುನೀತ್ ಅವರು ಸಾಕಷ್ಟು ಮೂವಿಗಳು ನಾವು ಮಾಡಿದ್ದೀವಿ ಅವ್ರದ್ದು ಅವ್ರ ಬ್ಯಾನರಲ್ಲಿ ಎಷ್ಟು ವರ್ಕ್ ಮಾಡಿದ್ದೀವಿ ಶಿವಣ್ಣವ್ರ ಬ್ಯಾನರಲ್ಲಿ ವರ್ಕ್ ಮಾಡಿದ್ದೀವಿ ನಾವು ಹಾಗಾಗಿ ಅವ್ರಿಗೊಂದು ನಾವು ಕಲಾವಿದರಾಗಿ ಅವರಿಗೆ ಒಂದು ಸೇವೆಯನ್ನು ಸಲ್ಲಿಸಬೇಕು ಎಲ್ಲೋ ಒಂದು ಕಡೆ ಒಂದು ನಮ್ಮನ್ನೇ ಹೇಳಿ ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದು ನನ್ನ ಉದ್ದೇಶ ಇತ್ತು ಹಾಗಾಗಿ ಇದನ್ನು ನಂಬಿಕೊಂಡೆ ನಾನು ಯಶವಂತ್ ಕುಮಾರ್ ಅಂತ ಅವನು ಯಶವಂತ್ ಕುಮಾರ್ ಇವನು ಯಶವಂತ್ ಕುಮಾರ್ ಇವನು ನನ್ನ ಎರಡನೇ ಮಗ ಇವನು ಹಾಂ ಆದರೆ ಅಣ್ಣ ಎಲ್ಲನೂ ಕಲ್ತ್ಕೊಂಡಿದ್ದಾನಲ್ಲ ನಮ್ಗೆ ಅವನೊಬ್ಬ ಸಾಕು ನಮಗೆ ನಮ್ಮ ಕುಟುಂಬಕ್ಕೆ ಅಂದ್ಕೊಂಡಿದ್ದ ಅದು ಇವನು ಇನ್ನೂ ಚಿಕ್ಕ ಹುಡುಗ ಇವಾಗ ಸೆಕೆಂಡ್ PU ಓದ್ತಾ ಇದ್ದಾನೆ ಇವನು ಆ ಥರ ಏನು ನಾವು ಕಲ್ತಿಲ್ಲ ಇನ್ನು ಮುಂದಕ್ಕೆ ಕಲಿತಾನೇನೋ ನನಗೂ ಗೊತ್ತಿಲ್ಲ ಮೇಡಮ್ ಕೊನೆಯದಾಗಿ ಮುಂಬರುವ ದಿನಗಳಲ್ಲಿ ಯಶವಂತ್ ಅವರು ಯಶವಂತ್ ಮತ್ತು ಅಪ್ಪ ಅವ್ರಿಗೆ ಯಾವ ರೀತಿ ಸಾಮಾಜಿಕ ಕಾರ್ಯಕ್ರಮಗಳು ಮಾಡೋಕ್ಕೆ ಇನ್ನೂ ಹೆಚ್ಚಾಗಿ ಮಾಡಬೇಕಾಗಿ ನಿಮ್ಮ ಒಂದು ಉತ್ಸಾಹ ಇರುತ್ತೆ ಯಾವ ರೀತಿ ಮಾಡ್ಕೊಳ್ಳಲು ನೀವು ಅನ್ಕೊಂತಿದ್ದೀರಾ ಇದ್ರ ಬಗ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಇವತ್ತಿನ ದಿವಸ
ಗಂಡನ ಕಳ್ಕೊಂಡಿರಬಹುದು ಮಕ್ಕಳನ್ನ ಕಳ್ಕೊಂಡಿರಬಹುದು ಈ ಕೋವಿಡ್ ನಿಂದ ಪ್ರತಿಯೊಬ್ಬರ ಕುಟುಂಬದಲ್ಲಿ ಏನೋ ಒಂದನ್ನ ನಾವು ಮಿಸ್ ಮಾಡ್ಕೊಳ್ತಾ ಇದೀವಿ ಯಾರು ಹೆದರ್ಕೋಬೇಡಿ ಒಬ್ಬರನ್ನ ನಾವು ಕಳ್ಕೊಂಡ್ವಿ ಅನ್ನೋದನ್ನ ಯಾರು ಹೆದರ್ಕೋಬೇಡಿ ಅದನ್ನ ಧೈರ್ಯವಾಗಿ ನಿಂತು ಅದು ಹೆಣ್ಣು ಮಗಳಾಗಲಿ ಗಂಡ ಮಗ ಆಗಲಿ ಅದನ್ನ ನಿಂತು ಅದನ್ನ ತೋರಿಸ್ಕೊಡ್ಬೇಕು ಜನಕ್ಕೆ ಕುಗ್ಗಬಿಡಬೇಡಿ ಯಾವುದೋ ಒಂದು ಕಷ್ಟ ಬಂತು ನಮಗೆ ಅಂತ ಹೇಳಿ ಕುಗ್ಗಕ್ಕೆ ಹೋಗಬೇಡಿ ಅದನ್ನ ಧೈರ್ಯವಾಗಿ ನಿಂತು ಹೋರಾಡಿ ತುಂಬಾ ಧನ್ಯವಾದಗಳು ಮೇಡಮ್ ನೋಡಿದ್ರಲ್ಲ ಟುಡೇ ಕನ್ನಡ ವೀಕ್ಷಕರೇ ಒಂದು ಒಕ್ಕಿ ಮಹಿಳೆ ನೋಡಿ ಎಷ್ಟೊಂದು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ಮಗನನ್ನ ಕಳ್ಕೊಂಡ್ರು ಸಹ ಯಾವುದೇ ನೋವು ಇಲ್ಲದೆ ಮನಸ್ಸಿನಲ್ಲಿ ಎಷ್ಟೊಂದು ನೋವು ಇಟ್ಕೊಂಡ್ರು ಇನ್ನು ಯುವ ಪ್ರತಿಭೆಗಳು ಬೆಳಿಲಿ ಇನ್ನು ಸಮಾಜಕ್ಕೆ ಒಳ್ಳೆ ಕಾರ್ಯಕ್ರಮಗಳು ಮಾಡಲಿ ಎಂಬುದಾಗಿ ಹೇಳ್ತಾ ಇದ್ದಾರೆ ಬನ್ನಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಮ್ಮ ಟುಡೇ ಕನ್ನಡ ಪ್ರತಿಯೊಬ್ಬರು ನಾವು ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಧನ್ಯವಾದಗಳು ಮೇಡಮ್ ಈ ಕಾರ್ಯಕ್ರಮದ ಉದ್ದೇಶ ಮೇಡಮ್ ಅವರು ಈಗಲೇ ನಾವು ಕೇಳಿದ್ವಿ ರಾಣಿ ಮೇಡಮ್ ಅವರು ನಿಜವಾಗ್ಲೂ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಒಂದು ಮಹಿಳೆಯಾಗಿ ಯಾಕಂದರೆ ನಾವು ತುಂಬ ಪ್ರೋತ್ಸಾಹ ಮಾಡಬೇಕಂತ ಅವ್ರಿಗೆ ಪುನೀತ್ ನಮ್ಮನ್ನು ಹಾಗೂ ಯಶವಂತ ನಮ್ಮನೆ ಒಂದು ಕಡೆ ಬ್ಯಾಲೆನ್ಸ್ ಆಗಿ ನೋಡಿ ಪುನೀತ್ ಅವ್ರನ್ನೂ ಬಿಟ್ಟಿಲ್ಲ ಅವರು ಎಂಥ ಹೃದಯವಂತರು ಅವರು ಪುನೀತ್ ನಮ್ಮನನ್ನು ಮಾಡ್ತಾ ಇದ್ದಾರೆ ಮಗನ ನಮ್ಮನನ್ನು ಮಾಡ್ತಾ ಇದ್ದಾರೆ ಕಳ್ಕೊಂಡು ಒಂದು ಬಡ ಜೀವ ಯಾವ ರೀತಿ ನೀವು ಅವ್ರಿಗೆ ಸಂತಾನ ಸಂತೈಸ್ತೀರ ಮೇಡಮ್ ಆ್ಯಕ್ಚುಲಿ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಯಾಕೆ ನಮಗಿನ್ನೂ ಸಂಕಟ ಇನ್ನೂ ಹೋಗೇ ಇಲ್ಲ ಎಲ್ಲರ ಮನೇಲಿ ಹೋಗಲಿ ನಮ್ಮ ಮನೇಲಿ ನಮ್ಮ ಅಕ್ಕ ಅವರು ಸಿಂಗಲ್ ಪೇರೆಂಟ್ ಬೇರೆ ಸಿಂಗಲ್ ಪೇರೆಂಟಾಗಿ ಇದ್ದು ಅವ್ರನ್ನ ಎಷ್ಟೊಂದು ಕಷ್ಟಪಟ್ಟು ಬೆಳೆಸಿ ಸಲಸಿ ಇದೆಲ್ಲ ಮಾಡ್ಕೊಂಡು ಇಷ್ಟೊಂದು ತೊಗೊಂಬಂದಿದ್ದಾರೆ ಅವ್ರದ್ದು ಈ ಟೈಮಲ್ಲಿ ಈ ಥರ ಆಯಿತು ಸೊ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಬಟ್ ದೇವರಿದ್ದಾನೆ ಇನ್ನೇನು ಹೇಳಬೇಕು ಅಂತ ನನಗೆ ಯಾವ ರೀತಿ ಇತ್ತು ಒಡನಾಟ ಯಶವಂತ್ ಅವ್ರದ್ದು ನಿಮ್ಮ ಮಧ್ಯೆ ಮಗನ ಸಂಬಂಧ ಅಲ್ವಾ ಹೇಗಿರುತ್ತೆ ಅದನ್ನು ಮಾತಲ್ಲಿ ಹೇಳೋಕ್ಕಾಗಲ್ಲ ಆ್ಯಕ್ಚುಲಿ ನಮ್ಮ ಕಣ್ಮುಂದೆ ಹುಟ್ಟಿ ನಮ್ಮ ಮಡ್ಲಲ್ಲಿ ಬೆಳೆದು ನಾವು ಕೈ ತುತ್ತು ತಿನ್ನಿಸಿ ನಮ್ಮ ಕಣ್ಮುಂದೆ ಓಡಾಡಿ ಎಲ್ಲ ಮಾಡಿ ಕಡಿಸಲು ನಮ್ಮ ಕಣ್ಮುಂದೆ ಇದಾಗೋದು ಯಾರಿಗೂ ಆ ಥರ ಬರಬಾರ್ದು ಆ್ಯಕ್ಚುಲಿ ಏನು ಹೇಳಿ ನಾನು ಅವನು ಏನೇ ವಿಷಯ ಆದರೂ ಒಂದೂವರೆ ಮಮ್ಮಿ ಹತ್ರ ಡಿಸ್ಕಷನ್ ಮಾಡ್ತಿದ್ರೆ ಇಲ್ಲಾಂದರೆ ನನಗೆ ಫೋನ್ ಮಾಡ್ತಿದ್ದ ಅವನಿಗೆ ತುಂಬ ಸಪೋರ್ಟಿವ್ ಆಗಲಿ ಇಲ್ಲ ಒಂದು ಒಳ್ಳೆಯದು ಕೆಟ್ಟದ್ದು ಹೇಳೋದಾಗಲಿ ಅದು ಯಾರು ಇರ್ತಿರ್ಲಿಲ್ಲ ಅವನಿಗೆ ಅವನು ಆಗಿದ್ದು ಅವನೇ ಎಲ್ಲನೂ ನಾನು ಕಲ್ತ್ಕೋಬೇಕು ನಾನು ಮಾಡಬೇಕು ಈ ಈಸ್ ಮಲ್ಟಿ ಟ್ಯಾಲೆಂಟೆಡ್ ಆಲ್ರೆಡಿ ಹೇಳಿರ್ತಾರಕ್ಕ ಅವನಿಗೆ ಏನೋ ಒಂದು ಗೊತ್ತಿಲ್ಲ ಅಂತ ಯಾರು ಮಮ್ಮಿ ಅಮ್ಮನಾನ ಅವನನ್ನು ಅಮ್ಮನಾನ ಅಂತ ಕರಿತಿದ್ದ ತುಂಬ ಯಾರು ನನಗೆ ಇದು ಗೊತ್ತಿಲ್ಲ ಅದು ಗೊತ್ತಿಲ್ಲ ಅಂತ ಹೇಳಬಾರ್ದು ನಾನೆಲ್ಲನೂ ಕಲ್ತ್ಕೊಬೇಕು ನಾನು ಚೆನ್ನೈಲಿ ಕೊರಿಯೋಗ್ರಾಫರ್ ಆಗಿದ್ದೀನಿ ಸೊ ಅದರಿಂದ ಅವನು ಎಲ್ಲನೂ ವಿಷಯ ನನ್ನ ಹತ್ರ ಹೇಳಿ ತಿಳ್ಕೊಂಡು ಏನು ಮಾಡಲಿ ಏನು ಮಟ್ಟಬಾರ್ದು ಏನು ಬಿಡಲಿ ಎಲ್ಲನೂ ಕೇಳ್ಕೊಂಡು ಮಾಡ್ತಾ ಇದ್ದ ಅದೇ ಅವನದು ನಮ್ಮದು ಪ್ರೀತಿಯಲ್ಲ ಏನು ಹೇಳೋದು ಅಮ್ಮ ಮಗನ ಪ್ರೀತಿನೇ ಅದು ಅದು ಏನು ಮಾಡೋಕ್ಕಾಗಲ್ಲ ಬನ್ನಿ ನಮ್ಮ ಮಧ್ಯದಲ್ಲಿ ಟೈಗರ್ ಪ್ರಭಾಕರ್ ಸರ್ ಇದ್ದಾರೆ ನಮ್ಗೆ ತುಂಬ ಅಚ್ಚುಮೆಚ್ಚು ಅವರು ಬನ್ನಿ ಪುನೀತ್ ಮತ್ತು ಯಶವಂತ್ ಕಾರ್ಯಕ್ರಮದ ಬಗ್ಗೆ ಎರಡು ಮಾತುಗಳು ಸರ್ ಅವರು ಮಾತಾಡ್ತಾರೆ ಸರ್ ನಮಸ್ಕಾರ ನಮಸ್ತೆ ನಿಜಲೋ ಪುತ್ರ ಶೋಕಂ ನಿರಂತರಂ ಅನ್ನಂಗೆ ಒಂದು ತಾಯಿ ಒಂದು ಅಂಬಲ ಆ ಪ್ರೀತಿ ಮಗನ ಕಳ್ಕೊಂಡಿರೋದು ನಿಜವಾಗ್ಲೂ ಯಶವಂತ್ ಅವರು ಒಂದು ಅಗಲಿಕೆ ನನಗೂ ಗೊತ್ತಿದ್ದಿಲ್ಲ ಕರೋನಾದಲ್ಲಿ ತೀರ್ಕೊಂಡಿದ್ರು ಅಂತ ನನಗೆ ಒಂದು ಫಸ್ಟ್ ದಿವಸ ಬಂದು ಹೇಳಿದ್ರು ಈ ಥರ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡಬೇಕು ನನಗೆ ನಮ್ಮ ಪುನೀತ್ ಅವರು ಅಗಲಿಕೆ ಆಗಿರೋದೇ ನಾವು ಇನ್ನೂ ಜೀರ್ಸ್ಕೊಳಕ್ಕಾಗಿಲ್ಲ ಎಲ್ಲ ಕಲಾವಿದರು ಇನ್ನು ಪುನೀತ್ರನ್ನ ನಾವು ಜೀರ್ಸ್ಕೊಳಕ್ಕೆ ಆಗ್ತಾಯಿಲ್ಲ ಸದಾ ಅವ್ರ ನೆನಪಲ್ಲೇ ಬದುಕ್ತಾ ಇರುವಂಥ ನಾವುಗಳು ಇವತ್ತು ಅವರಿಬ್ಬರ ಒಂದು ಮಿಲನದಲ್ಲಿ ಒಂದು ಶ್ರದ್ಧಾಂಜಲಿ ಮಾಡೋಣ ಕಾರ್ಯಕ್ರಮ ಅಂತ ರಾಣಿಯವರು ಹೇಳಿದಾಗ ನನ್ನ ಕೈಲಾಗಿದ್ದ ಸಹಾಯ ನಾವು ಜೊತೆಲಿ ಸೇರಿಸಿ ನಾವೆಲ್ಲ ಕಲಾವಿದರು ನಮ್ಮ ಕಪಿಲ್ ಮಾಸ್ಟರ್ ಆಗಿರ್ಬೋದು ರಾಣಿಯಮ್ಮ ಅವರಾಗಿರ್ಬೋದು ನಮ್ಮ ಎಲ್ಲ ತಂಡದವರು ಸೇರಿ ನಿಜಾಲ ಎಮ್ಮನಿಗೆ ಒಂದು ಧೈರ್ಯ ತುಂಬಿದ್ದೀರಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ರು ಅಪ್ಪು ಅವರ ಒಂದು ಮತ್ತು ಯಶವಂತ ಅವರ ಸಮ್ಮಿಲನ 2022 ಅವರಿಗೆ ಇನ್ನೂ ದೇವರು ಇನ್ನೂ ಶಕ್ತಿ ಕೊಡಲಿ ಪುನೀತ್ ಮತ್ತು ಯಶವಂತ ನಮ್ಮನ ಕಾರ್ಯಕ್ರಮ ರಾಣಿ ಮೇಡಮ್ ಅವರು ಅಚ್ಚುಕಟ್ಟಾಗಿ ಎಲ್ಲ ನಡೆಸ್ಕೊಳ್ತಾ ಇದ್ದಾರೆ ಇದ್ರ ಬಗ್ಗೆ ಅವ್ರ ಬಗ್ಗೆ ಯಶವಂತ ಅವ್ರ ಬಗ್ಗೆ ಒಂದೆರಡು ಮಾತುಗಳು ಮಾತಾಡಿ ಸರ್ ನೋಡಿ ಈ ದಿನ ನಾವು ಭಾಳ ಪ್ರಮುಖವಾಗಿ ಇಬ್ಬರು ವ್ಯಕ್ತಿಗಳ ಸ್ಮರಣೆಯ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ಅದರಲ್ಲಿ ಮುಖ್ಯವಾಗಿ ಯುಗ ಪುರುಷ ಅಂತ ಹೇಳ್ಬೋದು ಪುನೀತ್ ರಾಜ್ಕುಮಾರ್ ಅವರನ್ನ ಈ ಯುಗಕ್ಕೆ ಯುಗ ಪುರುಷ ಅಂತ ಕರೆಯಬಹುದಾದಂಥ ಏಕಮೇವ ವ್ಯಕ್ತಿ ಅಷ್ಟರ ಮಟ್ಟಿಗೆ ಕರ್ನಾಟಕ ಅಷ್ಟೇ ಅಲ್ಲ ವಿಶ್ವದಾದ್ಯಂತ ಇರುವಂತಹ ಚಿತ್ರರಸಿಕರ ಮನಗೆದ್ದು ಸಾಮಾಜಿಕ ಚಳುವಳಿಯಲ್ಲಿ ತೊಡಗಿಸ್ಕೊಂಡಂಥ ಒಬ್ಬ ಮೇರು ಪುರುಷ ಅವರ ಜೊತೆಗೇನೆ ಇನ್ನು ಈಗಷ್ಟೇ ಅವರು ಬೆಳೀತಾ ಇದ್ದು ಸಾಕಷ್ಟು ಹೆಮ್ಮರವಾಗಿ ಬೆಳೆಯುವಂತಹ ಭರವಸೆಯ ಪ್ರತಿಭೆ ನಮ್ಮ ಅತ್ಯಂತ ಪ್ರೀತಿಯ ಕಲಾವಿದ ಯಶವಂತ್ ಯಶವಂತ್ ನಮ್ಮ ರಂಗಭೂಮಿ ಮತ್ತು ಚಿತ್ರರಂಗ ಕಂಡಂತಹ ಬಹುಮುಖ ಪ್ರತಿಭೆ ಸ್ವತಃ ಈಜುಪಟು ಆಗಿದ್ದ ಮತ್ತು ಕ್ರೀಡೆಗಳಲ್ಲಿ ತೊಡಗಿಸ್ಕೊಂಡಿದ್ದ ನೃತ್ಯ ಕಲಾವಿದ ಆಗಿದ್ದ ನೃತ್ಯ ಸಂಯೋಜನೆ ಮಾಡ್ತಾ ಇದ್ದ ಮತ್ತು ಆತ ಪಾತ್ರಧಾರಿಯೂ ಕೂಡ ಹೌದು ಆಂಜನೇಯನ ಪಾತ್ರ ಇರಬಹುದು ಈ ಥರ ನಾಲ್ಕಾರು ಪಾತ್ರಗಳಲ್ಲಿ ಅಭಿನಯಿಸಿ ಜನಮನ್ನಣೆ ಗಳಿಸಿ ಹೆಮ್ಮರವಾಗಿ ಬೆಳೆಯಬಹುದಾದಂಥ ಒಬ್ಬ ಹುಡುಗ ಇಂದೂ ಭವಿಷ್ಯ ಇರುವಾಗಲೇ ತನ್ನ ಭವಿಷ್ಯವನ್ನು ಮುಗಿಸ್ಕೊಂಡಿದ್ದು ನಮ್ಮ ಕಾಲದ ದುರಂತ ಅಂತ ನಾವು ಹೇಳಬೇಕು ಇದು ಭಾಳ ಕಾಡುವಂತಹ ಎರಡು ಸಾವು ಮತ್ತು ನೋವುಗಳು ಈ ದಿನ ಅವರಿಬ್ಬರ ಹೆಸರಿನಲ್ಲಿ ಈ ರೀತಿಯಾಗಿರುವಂಥವ್ರಿಗೆ ನಾವು ಪ್ರೇರಣೆ ಆಗಬೇಕು ಅವರಿಬ್ಬರ ಹೆಸರಿನಲ್ಲೂ ಕೂಡ ಶಾಶ್ವತವಾಗಿ ಕೆಲಸವನ್ನು ಮಾಡಬೇಕು ಅನ್ನೋಂಥ ನಿಟ್ಟಿನಲ್ಲಿ
ನಮ್ಮ ಕನ್ನಡ ಚಿತ್ರರಂಗದ ಹೆಸರಾಂತ ಕಲಾವಿದರಾದಂಥ ರಾಣಿಯವರು. ತಮಗೆ ಗೊತ್ತಿರಬಹುದು ರಾಣಿಯವರನ್ನ ಪರಿಚಯಿಸೋದಕ್ಕೆ ನಾನು ಹೋಗೋದಿಲ್ಲ, ಯಾಕೆಂದ್ರೆ ಚಿತ್ರಗಳ ಮುಖಾಂತರ ಒಂದು ಆಪ್ತ ರಕ್ಷಕ ಇರಬಹುದು, ವಿಷ್ಣುವರ್ಧನ್ ಜೊತೆ ಅಭಿನಯಿಸಿದ್ದಾರೆ, ಅಂಬರೀಶ್ ಅವ್ರ ಜೊತೆ ಅಭಿನಯಿಸಿದ್ದಾರೆ, ಹಿರಿಯ ಕಲಾವಿದೆ ಆಕೆ. ವಂಶ ಪಾರಂಪರ್ಯವಾಗಿ ಕಲೆ ಅನ್ನೋದು ಆಕೆಗೆ ಬಲವಳಿಯಾಗಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಅವರು ಈ ಕಾರ್ಯಕ್ರಮನ ಮಾಡಿ ಅಪ್ಪು ನಮನ, ಅದರ ಜೊತೆಗೆ ನಮ್ಮ ಪ್ರೀತಿಯ ಕಲಾವಿದ ಯಶವಂತ್ ನಮನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ದಿನ ಎಲ್ಲ ಅತಿಥಿ ಮಾನ್ಯರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದು ಇವತ್ತು ಮಾಡಿ ಮುಗಿಸಿ ನಾಳೆಗೆ ಮುಗಿಸ್ಬಿಡೋ ಕಾರ್ಯಕ್ರಮ ಅಲ್ಲ, ನಿರಂತರವಾಗಿ ಇದು ಇದೇ ರೀತಿಯಲ್ಲಿ ಈ ಕಾರ್ಯಕ್ರಮ ಇವರಿಬ್ಬರ ಹೆಸರಿನಲ್ಲಿ ನಿರಂತರವಾಗಿ ನಡೀತಾ ಹೋಗಬೇಕು ಅನ್ನೋದು ನಮ್ಮ ಸಂಸ್ಥೆಯ ಆಶಯ. ಬನ್ನಿ, ನಮ್ಮ ಮಧ್ಯದಲ್ಲಿ ಸಾರ್ ಅವರು ಇದ್ದಾರೆ, ಎರಡು ಮಾತುಗಳು ಮಾತಾಡ್ತಾರೆ. ಪುನೀತ್ ಮತ್ತು ಯಶವಂತ ನಮ್ಮನದ ಬಗ್ಗೆ ಮತ್ತೆ ರಾಣಿ ಮೇಡಮ್ ಬಗ್ಗೆ ಈ ಕಾರ್ಯಕ್ರಮದ ಬಗ್ಗೆ ಸರ್ ಎರಡು ಮಾತುಗಳು ನೀವು ಮಾತಾಡಿ ಸರ್. ಎಲ್ರಿಗೂ ನಮಸ್ಕಾರ. ನಾನು ಕಪಿಲ್ ಅಂತ. ನಮ್ಮ ರಾಣಿಯಮ್ಮ ಅವರು, ಅವ್ರ ಮಗ ಯಶವಂತ್ ಅವ್ರ ನೆನಪಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ಒಂದು ಫ್ಯಾಮಿಲಿ ಥರ ಇರುತ್ತೆ, ಒಂದು ಅವ್ರಿಗೆ ಡೆಡಿಕೇಟ್ ಮಾಡೋ ಥರ. ನಮ್ಮ ಪುನೀತ್ ರಾಜ್ಕುಮಾರ್ ಸಾರು ಮತ್ತು ಯಶವಂತ್ ಅವರ ನೆನಪಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪುನೀತ್ ಸರ್ ಅವರ ಗೀತೆಗಳನ್ನ ನಮ್ಮ ಕಲಾವಿದರು ಪ್ರದರ್ಶನ ಮಾಡ್ತಾಯಿದ್ದಾರೆ. ಅವ್ರ ನೃತ್ಯ ಅವರ ಹಾಡಿನಲ್ಲೇ ನೃತ್ಯ ಅರ್ಪಿಸ್ತಾ ಇದ್ದಾರೆ. ಇದು ಅವ್ರಿಗೆ ಒಂಥರ ಅರ್ಪಣೆಯಾಗಿ ಮಾಡ್ತಾಯಿದ್ದೀವಿ. ರಾಣಿಯಮ್ಮವರು ಭಾಳ ಪ್ರೀತಿಯಿಂದ ಬೆಳೆಸಿದ ನಮ್ಮ ಯಶವಂತ್ ಅವರ ನೆನಪಲ್ಲಿ ಮಾಡ್ತಿರೋದು. ಯಶವಂತ್ ಭಾಳ ನೋಡ್ತಾಯಿದ್ರೆ ನಮಗೆ ನಿಜವಾಗ್ಲೂ ಭಾಳ ದುಃಖ ಆಗುತ್ತೆ. ಸಣ್ಣ ವಯಸ್ಸಲ್ಲಿ ಏನೋ ಅವರಲ್ಲಿ ಕಷ್ಟಪಟ್ಟು ಒಂದು ಕನಸು ಕಂಡಿರ್ತಾರೆ, ಬಟ್ ಅದು ಅನ್ಎಕ್ಸ್ಪೆಕ್ಟಾಗಿ ಈ ಥರ ಆಗಿರುತ್ತೆ. ಬಟ್ ಅವ್ರು ನಾವೆಲ್ಲ ಇದ್ದೀವಿ, ನಾವು ಎಲ್ಲ ಕುಟುಂಬದವರು ಅವರ ಮಕ್ಕಳಾಗಿ ನಾವು ಇರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಕೊತೀನಿ. ಬನ್ನಿ, ನಮ್ಮ ಮಧ್ಯದಲ್ಲಿ ಶಿವಮೊಗ್ಗ ಭಾಸ್ಕರ್ ಸರ್ ಅವರು ಇದ್ದಾರೆ. ಬನ್ನಿ, ಪುನೀತ್ ನಮ್ಮನ ಹಾಗೂ ಯಶವಂತ್ ನಮ್ಮನ ಬಗ್ಗೆ ಎರಡು ಮಾತುಗಳು ಮಾತಾಡ್ತಾರೆ ಸರ್. ನಮಸ್ಕಾರ. ನಮಸ್ಕಾರ ಸರ್. ಇವತ್ತು ಪುನೀತ್ ಅವ್ರನ್ನ ಕಳ್ಕೊಂಡು ಬಹುತೇಕ ಎರಡು ತಿಂಗಳುಗಳಾಯಿತು. ಪುನೀತ್ ಅವರ ಪರಿಚಯವನ್ನು ನಾವು ನಾಡಿನ ಜನತೆಗೆ ಯಾರಿಗೂ ಹೇಳಬೇಕಾಗಿಲ್ಲ. ಅವರು ಇಡೀ ನಮ್ಮ ಕನ್ನಡ ನಾಡಿನ ಜನರನ್ನ ಮನಸ್ಸನ್ನ ಗೆದ್ದಂತಹ ಯುವರತ್ನ, ಯುವರಾಜ. ಅವರು ಹೋಗಿರ್ತಕ್ಕಂಥದ್ದು ಎಲ್ಲರಿಗೂ ಬೇಸರ ಆಗಿದೆ. ಕನ್ನಡ ನಾಡಿನ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನ ಅಂತರಂಗದಲ್ಲಿ ನಮ್ಮ ಅಣ್ಣನೋ ತಮ್ಮನ್ನೋ ಕಳ್ಕೊಂಡಷ್ಟು ನೋವಾಗಿದೆ, ಬೇಸರ ಆಗಿದೆ. ಹಾಗೆ ಈ ಕೊರೋನಾ ಅಂತಕ್ಕಂಥದ್ದು ಬಂದು ನಮ್ಮ ನಾಡಿನ ಹಲವಾರು ಮನೆಗಳನ್ನು ಮನಗಳನ್ನು ಬರಿದು ಮಾಡಿದೆ. ಅಂಥದ್ರಲ್ಲಿ ಯಶವಂತ್ ಕೂಡ ಒಬ್ಬ ಪ್ರತಿಭಾವಂತ ಯುವಕ. ಆತ ಏನು ಮಾಡಲಿಲ್ಲ ಅಂತ ಹೇಳೋಕ್ಕೆ ಆಗಲ್ಲ. ನೀವು ಕೋರಿಯೋಗ್ರಫಿ ತಗೊಳ್ಳಿ ನಾನು ಮಾಡ್ತೀನಿ ಅಂಕಲ್ ಅಂತಿದ್ದ, ಮ್ಯೂಸಿಕ್ ತಗೊಳ್ಳಿ ನಾನು ಮಾಡ್ತೀನಿ ಅಂತಿದ್ದ, ಸಿನಿಮಾಟೋಗ್ರಫಿ ತಗೊಳ್ಳಿ ನಾನು ಮಾಡ್ತೀನಿ ಅಂತಿದ್ದ, ಡೈರೆಕ್ಷನ್ ತಗೊಳ್ಳಿ ನಾನು ಮಾಡ್ತೀನಿ ಅಂತಿದ್ದ, ಡ್ಯಾನ್ಸ್ ತಗೊಳ್ಳಿ ಮಾಡ್ತೀನಿ ಅಂತಿದ್ದ. ಬಹುಶಃ ದೇವರು ಅವನಿಗೆ ಎಲ್ಲ ಪ್ರತಿಭೆಯನ್ನು ಕೊಟ್ಟು ಆಯಸ್ಸಿಂದ ವಂಚಿತನಾಗಿ ಮಾಡಿಬಿಟ್ಟ. ನಮ್ಮ ಕಣ್ಣೆದುರುಗಡೆನೆ ಬೆಳೆದಂಥ ಒಬ್ಬ ಹುಡುಗ ಒಂದು ರೀತಿಯಾದಂಥ ಚಿವುಟ್ತೀವಲ್ಲ ಆ ರೀತಿಯಾದಂಥ ಒಂದು ಬೇಸರ ಆಯಿತು, ನಮ್ಮೆಲ್ರಿಗೂ ನೋವಾಯಿತು. ಪುನೀತ್ ಅವ್ರನ್ನ ಕಳ್ಕೊಂಡಾಗ ಎಷ್ಟು ನೋವು ಆಯಿತೋ ಅದರ ದುಪ್ಪಟ್ಟು ನೋವು ನಮಗೆ ಯಶವಂತನ ಕಳ್ಕೊಂಡಂಗೆ ಆಯಿತು. ಬನ್ನಿ, ನಮ್ಮ ಮಧ್ಯದಲ್ಲಿ ನಂದೀಶ್ ಕುಮಾರ್ ಅವರು ಇದ್ದಾರೆ. ಯಾಕಂದರೆ ಪುನೀತ್ ಮತ್ತು ಯಶವಂತ ನಮ್ಮ ಕಾರ್ಯಕ್ರಮದ ಬೆನ್ನೆಲುಬಾಗಿ ರಾಣಿ ಮೇಡಮ್ ಅವರಿಗೆ ತುಂಬ ಪ್ರೋತ್ಸಾಹ ಮಾಡಿ ಕಾರ್ಯಕ್ರಮಕ್ಕೆ ಮುಂದಿನ ಹೆಜ್ಜೆ ಇಟ್ಟು ಪ್ರತಿಯೊಂದು ಕಾರ್ಯಕ್ರಮ ನೋಡ್ಕೊತಾ ಇದ್ದಾರೆ ನಂದೀಶ್ ಅವರು. ಬನ್ನಿ, ಅವ್ರ ಬಗ್ಗೆ ಅವ್ರ ಹತ್ರ ಎರಡು ಮಾತುಗಳು ಮಾತಾಡೋಣ. ಸರ್, ನಮಸ್ಕಾರ. ನಮಸ್ತೆ ಸರ್. ನಮಸ್ತೆ. ಸರ್, ಈ ಕಾರ್ಯಕ್ರಮದ ಬೆನ್ನೆಲುಬಾಗಿ ಪ್ರತಿದಿನ ನೀವು ನೋಡ್ಕೊತಾ ಇದ್ದೀರಾ, ಈ ಯಶಸ್ಸು ಕಾಣಲಿಕ್ಕೆ ನೀವು ಕಾರಣಕರ್ತರಾಗಿದ್ದೀರಾ. ಈ ಕಾರ್ಯಕ್ರಮದ ಬಗ್ಗೆ ಮತ್ತು ಯಶವಂತ್ ಅವರ ಬಗ್ಗೆ, ಅವ್ರ ಪ್ರತಿಭೆ ಬಗ್ಗೆ ಹೇಳಿ ಸರ್. ನಮಸ್ತೆ ಎಲ್ರಿಗೂ. ಈ ಕಾರ್ಯಕ್ರಮಕ್ಕೆ ಖಂಡಿತವಾಗ್ಲೂ ನಾವು ತುಂಬ ಓಡಾಡಿದ್ದೀವಿ. ಅದನ್ನು ಹೇಳ್ಕೊಳ್ಳೋಂಥದ್ದು ವಿಷಯ ಏನಲ್ಲ, ಯಾಕೆಂದರೆ ನಮ್ಮ ಕಡೆಯಿಂದ ಆಗಿರ್ತಕ್ಕಂಥ ಒಂದು ಸಣ್ಣ ಅಳಿಲು ಸೇವೆ ಅಷ್ಟೇ. ಮತ್ತು ಅಪ್ಪು ಸರ್ ಬಗ್ಗೆ ಹೇಳಬೇಕು ಅಂದರೆ ಎಲ್ರಿಗೂ ಗೊತ್ತಿರೋವಂಥ ವಿಷಯನೇ, ಅವ್ರು ಏನು ನಮಗೆ ಬಿಟ್ಟು ಹೋಗಿದ್ದಾರೆ ಆ ಒಂದು ಕಾರ್ಯಕ್ರಮಗಳನ್ನ, ಅವರು ಅಂದ್ಕೊಂಡಿದ್ದಂಥ ಅವ್ರ ಮೈಂಡಲ್ಲಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ನಾವು ಈ ರೀತಿ ಕಾರ್ಯರೂಪಕ್ಕೆ ತಂದು ಮಾಡ್ತಾಯಿದ್ವಿ. ಹಾಗೆ ನಮ್ಮ ಯಶವಂತ್ ಬಗ್ಗೆ ಹೇಳಬೇಕು ಅಂತಂದರೆ ಈಸ್ ಎ ವೆರಿ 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 ಟ್ಯಾಲೆಂಟೆಡ್ ಪರ್ಸನ್ಸ್. ಯಾಕೆಂದರೆ ಆ ಒಂದು ಚಿಕ್ಕ ವಯಸ್ಸಲ್ಲಿ ಇಷ್ಟು ಟ್ಯಾಲೆಂಟಾಗಿ ಒಂದು ಲೈವ್ ಶೋಸ್ ಕೊಡ್ತಾ ಇದ್ದ, ಒಂದು ಮ್ಯೂಸಿಕ್ನ ಕಂಪೋಸ್ ಮಾಡ್ತಾ ಇದ್ದ, ಮತ್ತು ಲಿರಿಕ್ಸ್ ರೈಟರ್ ಆಗಿ ಹಾಡುಗಳನ್ನ ಬರೆದು ಹಾಡ್ತಾ ಇದ್ದ ಅನ್ನೋದಕ್ಕೆ ನಿಜವಾಗ್ಲೂ ನಾವು ಇಲ್ಲ, ಏನೇ ಒಂದು ಟ್ರೈನ್ ಅಪ್ ತೊಗೊಂಡ್ರು ಆ ಒಂದು ಲೆವೆಲ್ಗೆ ನಾವು ಮಾಡೋದಕ್ಕಾಗಲ್ಲ. ಸೊ ಅವರ ಒಂದು ಆಸೆ ಹಂಗೆ ಅವ್ರ ಲೆವೆಲ್ಗೆ ಅಲ್ದಿದ್ರು ಸಹ ನಾವೇನೋ ಒಂದು 10% ಆದರೂ ನಾವು ಇದನ್ನು ಮಾಡ್ತಾ ಇದ್ದೀವಿ, ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಎಲ್ಲರೂ ಪ್ರೋತ್ಸಾಹ ಬೇಕು, ಎಲ್ಲರೂ ಒಂದು ಕೈ ಜೋಡಿಸಿ ನಮ್ಮಂಥ ಕಲಾವಿದರಿಗೆ ಸಹಾಯ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಪುನೀತ್ ಹಾಗೂ ಯಶವಂತ್ ಅವರ ಈ ಒಂದು ನಮನ ಕಾರ್ಯಕ್ರಮದಲ್ಲಿ ಹಾಜರಾಗಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಂತರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಬಂಧುಗಳೇ, ಕಲಾವಿದರೇ, ಇವತ್ತು ಎಲ್ಲಿ ಯಾವ ಕಾರ್ಯಕ್ರಮಕ್ಕೆ ಹೋದ್ರೂ ಪುನೀತ್ ನಮನ ಕಾರ್ಯಕ್ರಮಗಳು, ಅವರನ್ನ ಜ್ಞಾಪಿಸ್ಕೊಳ್ಳುವಂಥ ಕಾರ್ಯಕ್ರಮಗಳು, ಅವರ ಹೆಸರಲ್ಲಿ ಒಂದಿಷ್ಟು ಸೇವೆಗಳನ್ನ ಮಾಡ್ತಕ್ಕಂಥದ್ದು, ಎರಡು ತಿಂಗಳಾದ್ರೂ ಸಹ ಪ್ರತಿದಿನ ಒಂದಲ್ಲ ಒಂದು ಕಡೆ ರಕ್ತದಾನ ಶಿಬಿರಗಳು, ನೇತ್ರದಾನ ಶಿಬಿರಗಳು, ಬಡವರಿಗೆ ಕಂಬಳಿ ಸೀರೆಗಳು ಕೊಡುವಂಥದ್ದು, ಊಟ ಕೊಡುವಂಥದ್ದು, ಎಲ್ಲ ಹೋದ್ರೂ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದೆ. ಇವತ್ತು ಪುನೀತ್ ಅವ್ರನ್ನ ಸಾಮಾನ್ಯವಾಗಿ ಅವ್ರ ಒಗದ ಮೇಲೆ ನಟಾನದಕ್ಕಿಂತ ನಮ್ಮ ಮನೆ ಮಗನ ಕಳ್ಕೊಳ್ಬೇಕು, ಲಕ್ಷಾಂತರ ಜನ ಕೋಟ್ಯಾಂತರ ಜನ ಕಣ್ಣೀರಾಗ್ತದೆ, ಅದು ಎಲ್ಲ ನೋಡ್ತಾ ಇದ್ವಿ. ಯಾಕೆಂದ್ರೆ ಅವ್ರ ನಟನೆಗಿಂತ ಹೆಚ್ಚಾಗಿ ಅವ್ರು ಮಾಡಿದಂತ ಸಮಾಜಕ್ಕೆ ಕೊಡುಗೆಗಳು, ಸಮಾಜಕ್ಕೆ ನೀಡಿದಂತ ಸೇವೆ, ಅವರಲ್ಲಿದ್ದಂತ ಕರುಣೆ, ನನ್ನಂತೆ ಬೇರೆಯವರು ಇರಲಿ, ಸಮಾಜದಲ್ಲಿ ಯಾರು ಕುಳಿತುಕೊಳ್ಳದಾಗಿದ್ದಾರೆ, ಯಾರು ನೋವಲ್ಲಿದ್ದಾರೆ, ಅವರ ಕಣ್ಣೀರು ಒರೆಸಂತ ಕೆಲಸವನ್ನ ಪುನೀತ್ ಅವರು ಮಾಡಿದ್ರು. ಇವತ್ತು ಇಡೀ ದೇಶದಲ್ಲಿ ಇನ್ನೊಬ್ಬ ಈ ಶತಮಾನದಲ್ಲಿ ಇಂಥ ನಾಯಕನನ್ನ, ಇಂಥ ನಟನನ್ನ, ಇಂಥ ಒಬ್ಬ ಸಮಾಜ ಸೇವಕನನ್ನ ಭಾರತ ಮಾತೆ ನೋಡ್ತಾವಳಿಲ್ಲೋ ಗೊತ್ತಿಲ್ಲ, ಆ ಮಟ್ಟಿಗೆ ಇವತ್ತು ತಿಳಿಸ್ತಾ ಇದ್ದಾರೆ. ಒಂದು ತಾಯಿ ಒಂದು ಮಗನ್ನ ಕಳ್ಕೊಂಡ್ರೆ ಎಷ್ಟು ನೋವಿರುತ್ತೆ, ಪುತ್ರ ಶೋಕ ನಿರಂತರ ಅಂದಂಗೆ ರಾಣಿಯಮ್ಮನಿಗೆ ನಾವು ಯಾರು ಸಮಾಧಾನ ಹೇಳಲಿಕ್ಕಾಗಲ್ಲ. ಆ ತಾಯಿ ಮಗನನ್ನು ಬಹಳ ಚಿಕ್ಕ ವಯಸ್ಸಲ್ಲಿ ಈ ಕೊರೋನಾ ಮಾರಿ ತಗೊಂಡಿದೆ. ಈ ನಾಡಿನಲ್ಲಿ ಬಹಳಷ್ಟು ಮಕ್ಕಳಿದೆ, ಕಲಾವಿದರೆ ಇವರು ಮಕ್ಕಳಿದ್ದಾರೆ, ಆ ಮಕ್ಕಳು ನಿಮ್ಮ ಮಕ್ಕಳು ಅಂತೇಳಿ ಕಲಾವಿದರ ಸೇವೆಯನ್ನ ಮಾಡಿಮ್ಮ ಅನ್ನೋಂತ ಹೇಳಿ ಮಾತನ್ನು ಹೇಳ್ಬೋದು. ಜೊತೆಗೆ ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ. ಹಾಗೆ ರಾಣಿಯಮ್ಮ ಮಗನ್ನ ಕಳ್ಕೊಂಡು ಎಷ್ಟು ನೋಯ್ತದ್ರು, ಪುನೀತನ್ನ ಕೋಟ್ಯಾಂತರ ತಾಯಂದಿರು ಸ್ವಂತ ಮಕ್ಕಳು ಕಳ್ಕೊಂಡ್ವಿ ಅನ್ನೋ ನಿಟ್ಟಿನಲ್ಲಿ ನೋಯ್ತಿದ್ದಾರೆ. ಇವರ ಆತ್ಮಗಳಿಗೆ ಭಗವಂತ ಶಾಂತಿಯನ್ನು ಕೊಡ್ಲಿ. ಮತ್ತೊಮ್ಮೆ ಇವರು ಕುಟುಂಬದವರು ಕನ್ನಡದ ಸೇವೆಯನ್ನ, ಈ ನಾಡಿನ ಬಡವರ ಸೇವೆಯನ್ನ ಮಾಡುವಂತಾಗ್ಲಿ ಅಂತೇಳಿ ತಾಯಿ ರಾಜೇಶ್ವರಿಯಲ್ಲಿ ಪ್ರಾಸ್ತ. ಈ ಒಂದೇನ್ ಸಂಸ್ಥೆ ನಮ್ಮನ್ನು ಕರೆದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಸಂಸ್ಥೆಯ ಜೊತೆಗೆ ನಮ್ಮ ಕೈಲಾದಂತ ಸೇವೆಯನ್ನ ನಮ್ಮ ಜೊತೆ ಮಾಡ್ತಾ ಸದಾ ಇರ್ತೇವೆ ಅಂತ ಹೇಳ್ತಾ ನನ್ನ ಮಾತು ಹೋಗ್ತೀನಿ. ಜೈ ಜೈ ರಾಜೇಶ್ವರಿ. ನಾವು ಸುಮಾರು ಕಾರ್ಯಕ್ರಮಗಳಲ್ಲಿ ಪುನೀತ ಮತ್ತು ಯಶ್ ಯಶ್ ಅಂದ್ರೆ ನನಗೆ ತುಂಬಾ ಹತ್ತಿರದವರು, ಯಾಕಂದ್ರೆ ರಾಣಿಯಮ್ಮ ನಮ್ಮ ಮನೆ ನಿಯರೆಸ್ಟ್ ಅಲ್ಲಿ ಇರೋದು. ಯಶ್ ಬಾರ ಊಟ ಮಾಡೋಣ ಅಂದ್ರೆ ಓಡಿ ಬರ್ತಾ ಇದ್ದ, ಅವ್ರ ಅಮ್ಮ ನಾನು ಎಲ್ಲರೂ ಊಟಕ್ಕೆ ಹೋದ್ರೆ ಇಮಿಡಿಯೇಟ್ ಆಗಿ ಓಡಿ ಬರ್ತಾ ಇದ್ದ. ಎಷ್ಟು ಸಂತೋಷ ಆಗೋದಂದ್ರೆ ಒಂದೇ ಸೆಕೆಂಡ್ ಅಲ್ಲಿ ಬಂದೆ ಅಂತ ಇದ್ದ ಯಶ್. ಬಟ್ ಅಂತ ಕಲಾವಿದ ಹಿರಿಯ ವಯಸ್ಸಲ್ಲಿ, ಈ ಕಿರಿಯ ವಯಸ್ಸಲ್ಲೇ ಪಾಪ ಅಗಲಿದಾರಂದ್ರೆ ಅವ್ರಿಗೆ ನಮ್ಮ ಎಲ್ಲ ನಮ್ಮ ಎಲ್ಲರ ಉತ್ಪೂರಕ ಒಂದು ನಮನವನ್ನು ಅವ್ರಿಗೆ ಸಲ್ಲಿಸ್ತೀರಿ. ಪುನೀತ್ ಅಂದ್ರೆ ಪರ್ವತ ಇದ್ದಂಗೆ, ಆ ಪರ್ವತಕ್ಕೆ ಯಾರು ಹತ್ತವರೇ ಇಲ್ಲ ಈ ನಾಡಿನಲ್ಲಿ. ಆ ಕಲಾವಿದರಾಗ್ಲಿ, ರಾಜಕಾರಣಿಗಳಾಗ್ಲಿ, ಗಣ್ಯ ವ್ಯಕ್ತಿಗಳಾಗ್ಲಿ, ಯಾರು ಅವರ ಮಾಡಿದ್ದು ಎಡಗೈಯಲ್ಲಿ ಮಾಡಿದ್ದು ಬಲಗೈಯಲ್ಲಿ ಗೊತ್ತಿಲ್ಲದೆ ಈ ಸಮಾಜ ಸೇವೆ ಅಂತೂ ಮಾಡಿದ್ದಾರೆ. ಅವ್ರನ್ನ ನೋಡಿ ಈಗ ಎಷ್ಟೋ ಮಾಡಿರೋರು, ನಾವ್ ಏನಪ್ಪ ಮಾಡೋದು, ಯಾವ ರೂಟ ಸಮಾಜ ಸೇವೆ ಮಾಡೋದು ಅನ್ನೋದು ಎಲ್ಲರಿಗೂ ಅರಿವಾಗಿದೆ. ಅವರು ಯಾರಿಗಾದ್ರೂ ಜೋಬಲ್ಲಿ ಚೆಕ್ ಇಟ್ಕೊಂಡು ಹೋಗಿ ಬಡವರಂದ್ರೆ ಇಮಿಡಿಯೇಟ್ ಆಗಿ 25,000 50,000 ಬರೆದು ಕೊಡ್ತಾ ಇದ್ದು ನಾನೇ ಕಣ್ಣಾರೆ ನೋಡಿದ್ದೀನಿ. ಬಟ್ ನಮ್ಮ ಮುಂದೆ ಎಲ್ಲ ಅಂದ್ರೆ ನಮ್ಮ ಮನೆಗಳಲ್ಲಿ ನಮ್ಮ ಹೃದಯಗಳಲ್ಲಿ ಪುನೀತ್ ಇದಾರೆ ಅಂತ ಈ ದೇಶಕ್ಕೆ ಒಂದು ಮಾದರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ನಾವೆಲ್ಲರೂ ನಮ್ಮ ಕೈಯಲ್ಲಿ ಏನಾಗುತ್ತೋ, ರಾಣಿಯಮ್ಮ ಅವ್ರು ಬಂದು ಒಂದು ನಮನ ಕಾರ್ಯಕ್ರಮ ಮಾಡ್ಬೇಕಂದ್ರೆ ನಾನು ಹೇಳ್ತೀನಿ, ನಮ್ಮ ಬಿ ಎಲ್ ಕಡೆ ಎಲ್ಲಾದ್ರೂ ಒಂದು ಚೌಕಟ್ಟು ಕೊಡಿಸ್ತೀನಿ ಮಾಡಿ ಅಂತ. ಇಲ್ಲ ನಮ್ಮ ಕಲಾವಿದರ ಸಂಘ ಇದೆ, ನಿಮ್ಮ ಕೈಯಾದಷ್ಟು ನೀವು ಸಹಾಯ ಮಾಡಿ ನಾನು ಅಲ್ಲೇ ಮಾಡ್ತೀನಿ ಅಂತ. ಆದ್ರೆ ಆ ಇದೆಯಲ್ಲ ಆ ಪ್ರೋತ್ಸಾಹ, ಎರಡು ಮೂರು ಕಡೆ ಪಾಪ ಟೈಮಿಂಗ್ ಸಿಕ್ಕಿಲ್ಲ ಅಂತ ಇಷ್ಟು ಬೇಗ ಇನ್ನೊಂದು ಮಾಡ್ಬೇಕಾಗಿದ್ರು. ಲಾಸ್ಟ್ ಈ ಡಿಸೆಂಬರ್ 21st ಏನಿದೆ ಈ ಎಂಡ್ ಅಲ್ಲಿ ಆದ್ರೂ ಮಾಡಿದ್ರೆ ನಮ್ಗೆ ಇದಾಗುತ್ತೆ ಅಂತ ಹೇಳಿ ರಾಣಿಯಮ್ಮ ಒಂದು 5-6 ಡೇಟ್ ತಕೊಂಡು ಆ ಡೇಟ್ ಸಿಕ್ತ ಲಾಸ್ಟ್ ಗೆ 30th ಮಾಡಿದಾರೆ ಅಂದ್ರೆ ಆಯಮ್ಮನು ಬಹಳ ಶ್ರಮ ಪಟ್ಟಿದ್ದಾರೆ. ಬಟ್ ಈಗ ಕೋಪರೇಟ್ ಮಾಡೋದು ಬಹಳ ಕಡಿಮೆ ಇದ್ದಾರೆ. ಈ ನಮನ ಕಾರ್ಯಕ್ರಮ ಒಬ್ರು ಎಷ್ಟೊಂದ್ಸರಿ ಪಾಪ ಓಡಾಡಿ
ಎಲ್ಲರನ್ನು ಕರೆದು ನಮನ ಕಾರ್ಯಕ್ರಮ ಮಾಡಿದ್ದಾರೆ. ಬಟ್ ಯಶವಂತ್ಗೆ ನನಗೆ ಎಷ್ಟೋ ಕೆಲಸ ಇತ್ತು, ಇವತ್ತು ಕೆಜಪ್ ಅಲ್ಲಿದ್ದೆ, ಕೆಜಪ್ನಿಂದ ನಾನು ಬಂದಿದ್ದೀನಿ. ಇಲ್ಲ ಅವ್ರು ಇಲ್ಲಿ ಬಂದು ಮತ್ತೆ ಇವಾಗ ಕೆಜಪ್ ಹೋಗ್ಬೇಕು ನಾನು, ಯಾಕಂದ್ರೆ ಅಲ್ಲಿ ಕಾರ್ಯಕ್ರಮ ಇದೆ. ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಆ ತಾಯಿ ಪಾಪ ಹೃದಯ ಹೆಂಗೆ ಹೊಡಿತದೆ, ನಮ್ಮ ಮಕ್ಕಳಿದ್ದಾಗೆ ಅದು ಒಂದು ಮಗು. ಬಟ್ ಅದರಿಂದ ಬರ್ತೀನಮ್ಮ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಎಲ್ಲರ ಮುಂದೆ ನಾನು ಈ ಸ್ಟೇಜಲ್ಲಿ ಎರಡು ಮಾತುಗಳು ಮಾತಾಡಿ, ಆದ್ರೆ ಪುನೀತ್ ಯಶ್ವರ್ ಯಾವತ್ತೂ ನಮ್ಮ ಹೃದಯದಲ್ಲಿ ಇರ್ತಾರಂತೇಳಿ ನಾವು ಉತ್ಪೂರ್ವಕವಾಗಿ ನಿಮಗೂ ನಮಗೂ ಧನ್ಯವಾದಗಳು ಹೇಳ್ತಾ ನಮ್ಮನ ಕಾರ್ಯಕ್ರಮಕ್ಕೆ ಒಂದು ಶಾಂತಿ ಸಿಗಲಿ ಅಂತ ಕೋರುತ್ತೇನೆ. ಪುನೀತ್ ತೀರೋಗಿದ್ದಾರೆ ಅಂತ ಫೀಲ್ ಆಗಬೇಕಾದ ಒಂದು ಕಾರ್ಯಕ್ರಮದಿಂದ ಅಂತ ನಾನಾದರೂ ಭಾವಿಸ್ತೀನಿ. ಆದ್ರೆ ಪುನೀತ್ ಯಾವತ್ತೂ ಸತ್ತಿಲ್ಲ, ಅವರು ಸತ್ತು ಲಕ್ಷಾಂತರ ಜನ ಯುವಕರಿಗಾಗಲಿ ನಮ್ಮಂಥವರಿಗಾಗಲಿ ಪುನೀತಾಗಿ ಹೃದಯದಲ್ಲಿ ತುಂಬಿ ಅವ್ರು ಮಾಡೋ ಕೆಲಸ ನಾವು ಸಹ ಮಾಡಬೇಕು ಅನ್ನೋ ಒಂದು ಪ್ರೇರಣೆ ಮಾಡ್ತಾರೆ. ಅದೇ ರೀತಿ ರಾಣಿಯಮ್ಮ ಒಂದು ಮಗನ ಕಳ್ಕೊಂಡಿರ್ಬೋದು, ನಮ್ಮಂತ ನೂರಾರು ಮಕ್ಕಳನ್ನ ಅವ್ರು ಪಡೆದಿದ್ದಾರೆ ಆ ಯಶವಂತ ರೂಪದಲ್ಲಿ ಹೇಳ್ತೀನಮ್ಮ. ನಾವೆಲ್ಲ ಸದಾ ನಿಮ್ಮ ಬೆಂಬಲ ನಿಂತಿರ್ತೀವಿ, ನಮ್ಮ ಕೈಲಾದ ಗಣೇಶ ಸೇವೆ ಈ ಕಲೆಯನ್ನು ಹಂಗೆ ಬೆಳೆಸೋಣ. ನಾವೆಲ್ಲ ಕೆ ಎಂ ಫೌಂಡೇಶನ್ ನಿಮ್ಮ ಜೊತೆ ಸದಾ ಇರ್ತೀವಿ ಅಂತ ಹೇಳಿ ನಿಮ್ಮ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ ಯು. ಇವತ್ತು ಕಾರ್ಯಕ್ರಮ ಪುನೀತ್ ಮತ್ತು ಯಶವಂತ್ ಅವರ ನಮ್ಮ ಕಾರ್ಯಕ್ರಮದಲ್ಲಿ ನಾವು ದಿನೇ ರಾಣಿಯಮ್ಮ ಅವ್ರು ಹೇಳಿದ್ರು ನಮ್ಮ ಕಾರ್ಯಕ್ರಮ ಕಮ್ ಕಮಿಟಿ ಬರ್ಬೇಕಂದ್ರು, ಅದರಿಂದ ಇಲ್ಲೇ ಗಾಂಧಿನಗರದಲ್ಲಿರೋದ್ರಿಂದ ನಾವು ಹೀಗೆ ಹೊರಟು ಬಂದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರ ಯಾಕಂದ್ರೆ ಹಿರಿಯರೆಲ್ಲ ಹೇಳಿದಾರ ಈಗ ಕಾಲಾವಕಾಶ ಇರೋದ್ರಿಂದ ಒಂದ್ ಎರಡು ಮಾತು ಮಾತಾಡಿ ಮುಗಿಸ್ತೀನಿ. ಪುನೀತ್ ರಾಜ್ಕುಮಾರ್ ಅವರು ರಾಜ್ಕುಮಾರ್ ಅವರಿಗಿಂತ ಹೆಚ್ಚು ಸಹಾಯ ಪಡೆಯುವ ಮಾಡಿರ್ತಕ್ಕಂಥದ್ದು ಅವರು ಆಗಿದ್ಮೇಲೆ ಗೊತ್ತಾಗಿದ್ರು. ಅದೇ ತರ ಈಗ ನಮ್ಮ ಯಶವಂತ ಅವ್ರಿಗೂ ಅಷ್ಟೇ, ಅವ್ರು ಇಷ್ಟು ಚಿಕ್ಕ ವಯಸ್ಸಿಗೆ ಒಂದು ಡೈರೆಕ್ಷನ್ ಮತ್ತೆ ಒಂದು ಅವರು ತೀರ್ಕೊಳಕ್ ಮುಂಚೆ ಒಂದು ಆರ್ ಮಾಡ್ಬಿಟ್ಟು ಹೋಗಿದ್ದಾರೆ, ಅದನ್ನ ತೋರಿಸಿದ್ರು ನಮ್ಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾಕಂದ್ರೆ ಅವ್ರು ಓದೋ ಒಳ್ಳೆ ಕೆಲಸ ಮಾಡ್ಬಿಟ್ಟೋಗಿದ್ದಾರೆ, ಅದು ನಮ್ಗೆ ನಮ್ಮಂತವ್ರಿಗೆ ಅದೊಂದು ಸ್ಫೂರ್ತಿ ಆಗುತ್ತೆ. ಯಾಕಂದ್ರೆ ಕಲಾವಿದರಿಗೆ ಮಾತ್ರ ಕಲೆ ಮೇಲೆ ಗೊತ್ತು, ಎಲ್ಲರಿಗೂ ಗೊತ್ತಾಗಲ್ಲ. ಆದ್ರೂ ನಿಮ್ಗೆ ಪ್ರೋತ್ಸಾಹ ಬೇಕು, ಯಾಕಂದ್ರೆ ಎಲ್ಲರಿಗೂ ಪ್ರೋತ್ಸಾಹ ಇದ್ರೆ ನಾವು ಕಲಾವಿದರು ಬೆಳೆಯೋರು. ಯಾಕಂದ್ರೆ ನಾನು ಒಬ್ಬ ನಿರ್ಮಾಪಕ ನಾಟ ಮತ್ತೆ ಬಿ ಎಂ ಟಿ ಸಿ ನಲ್ಲಿ ಕಂಡಕ್ಟರ್ ಡ್ರೈವರ್ ಆಗಿದ್ದೀನಿ ನಾನು. ಆದ್ರೂ ಕಲೆ ಅನ್ನೋದು ಯಾರ ಪುಸ್ತಕ ಅಲ್ಲ, ಆದ್ರೆ ಆ ಕಲೆಯನ್ನು ಬೆಳೆಸ್ಕೋಬೇಕು ಒಳ್ಳೆ ರೀತಿಗೆ ಒಳ್ಳೆ ಇದಕ್ಕೆ ಕೊಡ್ಬೇಕು. ಯಾಕಂದ್ರೆ ಯಶವಂತ ಅಂತವ್ರು ಇದ್ದಿದ್ರೆ ಯಾರ್ಯಾರಿಗೆ ಏನೇನು ಕಲೆ ಕಳಿಸ್ತಾ ಇದ್ರು, ಯಾಕಂದ್ರೆ ಇಲ್ಲಿ ನೋಡಿದ ತಕ್ಷಣ ಅಗಲೇ ಇದ್ದಂತ ಕೆಲಸ ಮಾಡಿದ್ದಾರೆ. ಅದರಿಂದ ದಯವಿಟ್ಟು ಅವರ ರಾಣಿಯಮ್ಮ ಅವರ ಕುಟುಂಬಕ್ಕೆ ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಶಾಂತಿ ಕೊಡ್ತಾ ಈ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್ ಜೈ ಕನ್ನಡ. ಚಿಕ್ಕ ವಯಸ್ಸಿನಲ್ಲೇ ಅದ್ರ ಸಾಧನೆ ಸಾಧಿಸೋದಕ್ಕೆ ಮುಂಚೆನೆ ಕರೆದುಕೊಂಡ ಆ ತಾಯಿಗೆ ಮಾತೃವಾತ್ಸಲ್ಯ ಯಾವ ರೀತಿ ಇರುತ್ತೆ, ಯಾವ ರೀತಿ ತಡ್ಕೊಳಕ್ಕಾಗತ್ತೆ, ಎಷ್ಟೇ ಲಕ್ಷಾಂತರ ಜನ ಸಮಾಧಾನ ಮಾಡಿದ್ರು ಆ ಒಂದು ನೋವು ಹೋಗೋದಿಲ್ಲ. ಆದ್ರೂ ಸಹಿತ ಇಲ್ಲಿ ನಮ್ಮ ಜೊತೆಯಲ್ಲಿರುವಂತಹ ಅತಿಥಿ ಗಣ್ಯರು ಹೇಳದಂತೆ ನಾವೆಲ್ಲ ಅವ್ರ ಜೊತೆಗಿರ್ತೀವಿ, ಅವರ ಪ್ರತಿ ಕಾರ್ಯಕ್ರಮದಲ್ಲೂ ನಾವು ಜೊತೆಯಲ್ಲಿ ಇರ್ತೀವಿ, ಇನ್ನೂ ಹೆಚ್ಚಿನ ಸಹಾಯ ಮತ್ತು ಪ್ರೋತ್ಸಾಹ ಕೊಡ್ತೀವಿ ಅಂತ ಭರವಸೆ ಕೊಡ್ತಾ ಯಶವಂತವ ಅತ್ತೆ ಪುನೀತ್ ಅವರ ಅತ್ತೆ ಚಿರಾಯು ಚಿರಾಯು ಚಿರಾಯು.